ಪ್ರಿಯತಮನ ಸ್ವಾಗತ ಪ್ರಿಯತಮನ ಸ್ವಾಗತ ನನ್ನ ಬದುಕಿನಲು ಪ್ರಿಯ ನಿನ್ನೆಸರು ಎಂದೆಂದೂ ಶಾಶ್ವತ. ಉತ್ತರ ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಸುರಭಂಬೆ ನಿನ್ನ ಅವಿವಾದ ಚನ್ನ ಆ ಮಾತಿಗೆ ಮನ ಸೋತೆ. ಸುರಭಂಬೆ ನಿನ್ನ ಸವಿ ಮಾತೆ ಚನ್ನ ಆ ಮಾತಿಗೆ ಮನ ಸೋತೆ. ಅನುಮೋಹನೆ ಆ ಅಂದಕ್ಕೆ ಶರಣಾದೆ. ಅಂದಕ್ಕೆ ಶರಣಾದೆ. ಬಲೆಯೊಳಗೆ ಅರಳಿದೆ ಶುಭಮಾಲೆ.
ಭಾಷೆ ನಾ ಬಲ್ಲೆನಲ್ಲ ಅದು ಪ್ರಣಯಕ್ಕೆ ಕರೆಯೋಲೆ ನನ್ನ ಭಾಷೆ ನಾ ಬಲ್ಲೆನಲ್ಲ ಅದು ಪ್ರಣಯಕ್ಕೆ ಕರೆಯೋಲೆ ಆ ಬರುವೆ ನಮ್ಮ ಜೀವೇ ಶುಭವೇಳೆ ನಮಗಿಂದೇ ಶುಭ ವೇಳೆ ಯೌವನದ ಕುದಲೊಳಗೆ ಅರಳಿದ ಸುಮಬಾಲೆ ಯೌವನದ ಕುದಲೊಳಗೆ ಅರಳಿದ ಸುಮಬಾಲೆ ನನ್ನ ಸುಂದರಿಗೆ ನನ್ನ ಕಿನ್ನರಿಗೆ ನನ್ನ ನವಿನ ಹೂಮಾಲೆ ನನ್ನೊಲವಿನ ಹೂಮಾಲೆ ಆರ್ಯಪುತ್ರನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಕಾತರಿಸುತ್ತಿದ್ದರು. ಅದು ಇಂದು ದೊರೆಯಿತು ದೇವ. ದೇವಿ, ನಿನ್ನ ದೇವರ ದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ಸ್ವಾಮಿ, ಈ ನನ್ನ ಸರ್ವಸ್ವವೇ ತಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನುಳಿದಿದೆ? ಹೃದಯದ ಪ್ರೇಮ ಏನೂ ಇಲ್ಲವೇ? ಏನು ಹೇಳಿ ಸ್ವಾಮಿ? ನಿನ್ನ ಹೃದಯದ ಪ್ರೇಮ? ಆಹಾ, ಅದು ಮೊದಲಿನಿಂದಲೂ ತಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಸ್ವಾಮಿ? ಪ್ರೇಯಸಿ, ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ.
ಕಮಲದಳೋ ಮುಂಗುರುಳು ತುಂಬಿಗಳೋ ನಾಸಿಕವು ಸಂಪಿಗೆ ಹೂವು ನೀಂದಗಲು ಹೂ ಬಲವೋ ನಿನ್ನ ಕಣ್ಣು ಕಮಲದಳೋ ಮುಂಗುರುಳು ತುಂಬಿಗಳೋ ನಾಸಿಕವು ಸಂಪಿಗೆ ಹೂವು ನೀನಗಲು ಹೂ ಬಲವೋ ನಿನ್ನ ಅಂದವನ್ನು ವರ್ಣಿಸ ಚೆನ್ನ ಪ್ರಿಯಾ ಸ್ವಾಮಿ ನಿನ್ನ ಅಂದವನ್ನು ವರ್ಣಿಸ ಚೆನ್ನ ನಿನ್ನಂದಕ್ಕೆ ಸೋತೆನ ಉತ್ತರ ನಿನ್ನಂದಕ್ಕೆ ಸೋತೆನ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಪ್ರೇಯಸಿ ಪ್ರಿಯಾ ನಾನದನ್ನು ಬಲ್ಲೆನು ಪ್ರತಿ ದಿನವೂ ಪ್ರತಿ ಕ್ಷಣವೂ ಹೊಸದಾಗಿ ನಿನ್ನ ಪ್ರೇಮವನ್ನು ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ ವಸಂತದ ಬಳ್ಳಿಯು ದಿನವೂ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನೆಲೆಸುವುದು ಸರ್ವ ಸಾಕ್ಷಿಯಾದ ಸೂರ್ಯ ದೇವನು ಪ್ರತಿ ದಿನವೂ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುವನು ಈ ದಿನದ ಆನಂದವು ನಾಳಿನ ದುಃಖದ ಬೀಜ ನಾಳಿನ ದುಃಖವು ಮುಂದಿನ ಆನಂದದ ಮೂಲ ಪ್ರೇಮದ ವಿಚಾರವೂ ಹಾಗೆ ವಿರಹದಿಂದ ಸಮ್ಮಿಳನದಿಂದ ಪುನಃ ವಿರಹ ಮತ್ತು ಸಮ್ಮಿಳನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಯೇ ಪ್ರೇಮ ಸಜೀವ. ಸುರೇಶ್ವರಿ, ನಿನ್ನೆಯ ದಿನ ನಾವು ತೀವ್ರ ವಿಯೋಗದ ಶೋಕದಿಂದ ದಗ್ಧರಾಗಿದ್ದವು. ಈ ದಿನ ಪುನಃ ಸಮ್ಮಿಳಿತರಾಗಿರುವವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ಸ್ವಾಮಿ, ದೇವರ ಈ ಪೂಜೆಯನ್ನು ಬಯಸಿದಾಗ ಈ ಭಕ್ತರು ನಿರಾಕರಿಸುವಳೆ. ಪ್ರೇಮದ ವಿಚಾರದಲ್ಲಿ ಎಷ್ಟೇ ಆದ್ರೂ ನೀವು ಪಂಡಿತರಲ್ಲವೇ ಸ್ವಾಮಿ? ನಿಮ್ಮ ಇಷ್ಟದಂತೆ ಆಗಲಿ. ಪ್ರಿಯಾ, ಎಲ್ಲಿ ಹೋದಿರಿ? ಕುಳಿತುಕೊಳ್ಳಿ. ಸ್ವಾಮಿ, ನಾನೇ ನನ್ನ ಕೈಯಾರೆ ಕಟ್ಟಿದ ಈ ಸುಗಂಧದ ಪುಷ್ಪಮಾಲೆಯನ್ನು ಧರಿಸಿ ಈ ನಿಮ್ಮ ಪ್ರೇಯಸಿಯಲ್ಲಿ ಪ್ರಸನ್ನನಾಗಿದೆಯಾ? ಬಯಸಿರುವೆ
ಪ್ರಿಯಾ, ಉತ್ತರ. ಇದೇಕೆ ಈ ರೀತಿ ಮುಖಭಂಗಿ? ನನ್ನಿಂದೇನಾದ್ರೂ ಅಪರಾಧವಾಯಿತೆ? ಇಲ್ಲವಲ್ಲ ಉತ್ತರ. ಪ್ರೇಯಸಿ, ಗಾನ ಕೋಗಿಲೆ ನಿನಗೆ ಆಹಾ. ಏನ ಹೇಳಲೇ ಹೃದಯ ರಾಣಿಯೇ ನಿನಗೆ ಏನ ನೀಡಲೇ ಸ್ವಾಮಿ, ಕನ್ನ ಕೋಗಿಲೆ ನಿನಗೆ ಏನ ಹೇಳಲೇ ಹೃದಯ ರಾಣಿಯೇ ನಿನಗೆ ಏನ ನೀಡಲೇ ಆಗ ಸಮಾಜದ ರಾಣಿಯೇ ರಾಗ ಸೌಂದರ್ಯವೆಲ್ಲ ಆಭರಣವೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ನನ್ನ ಕೋಗಿಲೆ ನಿನಗೆ ಏನ ಹೇಳಲೇ ತಿರುಗಜೆ ನಿನ್ನ ಅಲ್ಲಿಂದಲೇ ಗಲ್ಲಗಲ್ಲಗಲ್ಲಗಲ್ಲಗಲ್ಲಗಲ್ಲೇ. ಮನದಲ್ಲಿ ಕುಣಿದನು ಮದನ ನಾದಕನಲ್ಲೇ ಮನದಲ್ಲಿ ಕುಣಿದನು ಮದನ ಈ ಪ್ರೇಮ ಸಂಗಮಕ್ಕೆ ಈ ಸಂಜೆ ಸೋಪಾನ ಪ್ರಿಯಾ, ಲಲಲಲಲ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಹೃದಯ ರಾಣಿಯೇ ನಿನಗೆ ಏನ ನೀಡಲೇ ಜಗಯಲ್ಲಿ ತನ್ನ ಪ್ರತಿಗಾನ ನಮ್ಮ ತಪ್ಪಿಸಿದ ಜಗಯಲ್ಲಿ ತನ್ನ ಪ್ರತಿಗಾನ ಆ ನಿನ್ನ ಸ್ಪರ್ಶದಲ್ಲೇ ಮನದಲ್ಲಿ ವಿರಹದ ಜ್ವಾಲೆ ಆ ನಿನ್ನ ಸ್ಪರ್ಶಕನಲ್ಲೇ ಮನದಲ್ಲಿ ವಿರಹದ ಜ್ವಾಲೆ ಈ ಪ್ರೇಮ ಸಂಗಮಕ್ಕೆ ಪ್ರಿಯಾ, ಆಡೋಣ ಉಯ್ಯಾಲೆ ಆ, ಓ ಲೇ, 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 ಲೇ. ನನ್ನ ಕೋಗಿಲೆ ನಿನಗೆ ಏನ ಹೇಳಲೇ ಹೃದಯ ರಾಣಿಯೇ ನಿನಗೆ ಮುತ್ತ ನೀಡಲೇ ಪ್ರೇಯಸಿ ಸ್ವಾಮಿ, ಪ್ರೇಯಸಿ ಈ ದಿನ ಯುದ್ಧದಲ್ಲಿ ನಾನೊಂದು ಮಾತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ ಸ್ವಾಮಿ,
4 ದಿನದಿಂದಲೂ ಯುದ್ಧದಲ್ಲಿಯೇ ನಿರತರಾಗಿವೆ. ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ? ಉತ್ತರ, ದ್ರೋಣದ ಚಕ್ರ ವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ ಉತ್ತರ. ನಗು ಮುಖದಿಂದ ನನ್ನನ್ನು ಕಳುಹಿಸಿಕೊಡು. ಹಾಗೊಂದು ವೇಳೆ ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಹ ಸಂಗಡ ಕರೆದುಕೊಂಡು ಹೋಗಿ ಪ್ರಿಯ. ಅತ್ತೆಯವರು ಯುದ್ಧರಂಗದಲ್ಲಿ ನಿಂತು ಸಹಾಯ ಮಾಡಿದಂತೆ ನಾನು ನಿಮಗೆ ಸಹಾಯಕಳಾಗುತ್ತೇನೆ. ಉತ್ತರ, ಉತ್ತರ, ಆ ದಿನವು ತಾಯಿಯ ಉಪಾಯವಿಲ್ಲದೆ ಅಸ್ತ್ರಧಾರಣವನ್ನು ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಯಾರಿಸಿರುವೆನು. ನೀವು ಅನುಮತಿಯನ್ನು ನೀಡಿದರೆ ಇದನ್ನು ಒಂದೇ ಒಂದು ಸಾರಿ ಎದೇರಿಸಿ ನೋಡಲೇ? ಉತ್ತರ, ಉತ್ತರ, ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ ಅನಂಗ ರಾಜಲಕ್ಷ್ಮಿ. ನಿನ್ನ ಸಖೀರು ತಿರುದು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಕಾಂತೆ ನಿನ್ನಯ ಮನವೋ ಅಡಿ ಮಾಡುವ ಮೇಲೆ ನಿನ್ನೆ ಕರಗಳು. ಉತ್ತರ, ನಿನ್ನಯ ಮನವು ಮೋಯಿಸೆಯನು ಅಡಿ ಮಾಡುವ ಮೇಲೆ ನಿನ್ನೆ ಕರಗಳು. ಬಾರೆ ಪ್ರೇಯಸಿ ಸನಿಹ ಬಾರೆ ರೂಪಸಿ. ನಾಟ್ಯ ಕಲಾಕರೇ ನಾಯಕಿಯೇ. ನಾಟ್ಯ ಕಲಾಕರೇ ನಾಯಕಿಯೇ. ಆವಾವೇಶದಳು ಮೇಲಿರುತ್ತರಿಯೇ. ಪ್ರಿಯಾ, ಉತ್ತರ, ಆವಾವೇಶದಳು ಮೇಲಿರುತ್ತರಿಯೇ. ಆವಾವೇಶದಳು ಮೇಲಿರುತ್ತರಿಯೇ. ಉತ್ತರ, ಆವಾವೇಶದಳು ಮೇಲಿರುತ್ತರಿಯೇ. ನಗರದಿಂದ ಕರಗಿಳಿದ ಚಂದ್ರ ನರಚಿತಾರೆ. ನಗರದಿಂದ ಕರಗಿಳಿದ ಚಂದ್ರ ನರಚಿತಾರೆ. ಬಾರೆ ಪ್ರೇಯಸಿ ಸನಿಹ ಬಾರೆ ರೂಪಸಿ. ಪ್ರಿಯಾ, ಸತಿಪತಿಯರ ವಿರಹ ಬಹು ಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ. ಸತಿಪತಿಯರ ವಿರಹ ಬಹು ಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ. ಬಿಟ್ಟೆನ್ನ ಹೋದಡೆ ತಾಳೆನು ಕೋಪ. ಬಿಟ್ಟೆನ್ನ ಹೋದಡೆ ತಾಳೆನು ಕೋಪ. ನಾನಾಡುವೆಯೆಂದು ನಾರಿ ಪ್ರತಾಪ. ನಾನಾಡುವೆಯೆಂದು ನಾರಿ ಪ್ರತಾಪ. ಬಾರ ನನ್ನ ಮನದ ಆಶ್ರಯವ ಎನಗೆ ತೋರು ನಿನ್ನ ಮನದ ಕರಿಕರವ. ಪ್ರೇಯಸಿ, ಮಾತನಾಡಿ ಸ್ವಾಮಿ. ಪ್ರೇಯಸಿ, ಇದು ಉಪವಾಸದ ಸಮಯವಲ್ಲ. ಘೋರ ಯುದ್ಧವು ಬಂದು ಒದಗಿರುವುದು. ನೀನು ಈಗಲೂ ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂಬುದನ್ನು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಮಯಿಯಾದ ಗಾನಪ್ರಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಅದು ಹಾಗಲ್ಲ ಸ್ವಾಮಿ.
ನಿಜವನ್ನು ನಾನು ಹೇಳುತ್ತೇನೆ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಒಬ್ಬಳೇನೋ ಹಾಸ್ಯಮಯ್ಯಾಗಿ ಗಾನಮಯ್ಯಾಗಿದ್ದರೆ ಇನ್ನೊಬ್ಬಳು ವೀರ ಪತ್ನಿಯಾಗಿಯೂ ವೀರಾಂಗನೆಯಾಗಿರುಳು. ಹೋಗು ತರಣವೀರ, ಯುದ್ಧವು ನಿಮ್ಮಂತಹ ಕ್ಷತ್ರಿಯರ ಧರ್ಮ. ಆ ಧರ್ಮವನ್ನು ನೀವು ಪರಿಪಾಲಿಸಲೇಬೇಕಲ್ಲವೇ? ಪ್ರೇಯಸಿ, ಸ್ವಾಮಿ, ಕಣ್ಮಣಿಗೆ ಓ ಕಣ್ಮಣಿಗೆ ಅನುರಾಗ ದೇವತೆ, ಕಣ್ಮಣಿಗೆ ಓ ಕಣ್ಮಣಿಗೆ ಕಣ್ಮಣಿಗೆ ಓ ಕಣ್ಮಣಿಗೆ ಅನುರಾಗ ದೇವತೆ, ಕಣ್ಮಣಿಗೆ ಓ ಕಣ್ಮಣಿಗೆ ಏನೋ ಓಟೆ ಮಾಡಿದೆ ಕಣ್ಮಣ್ಣಿಗೆ ಕಣ್ಮಣ್ಣಿಗೆ ಅನುರಾಗ ದೇವತೆ, ಕಣ್ಮಣ್ಣಿಗೆ ಕಣ್ಮಣ್ಣಿಗೆ ತತ್ವರದ ತನಿಯವಳೆ ರಾಮನ ಬೆಳ್ಳಿನ ಕಣ್ಣವಳೆ, ಸಪ್ತಸ್ವರದ ಧನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ, ನನಗೆ ಸತಿಯಾದವಳೆ ಆನದ ಸುಖವನ್ನು ತಂದವಳೆ, ನನಗೆ ಸತಿಯಾದವಳೆ ಆನದ ಸುಖವನ್ನು ತಂದವಳೆ, ಬಾಬಾರೇ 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 ಬಾರೇ ನನ್ನ ಒಳ್ಳೆ ಸ್ವಾಮಿ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ನಮ್ಮ ಘಮಿಸುವ ಘಮಕಗಳೇ ತಲ್ಲೇ ನಿನ್ನ ಮಾತೊಳಗೆ ಘಮ ಘಮ ಘಮಿಸುವ ಘಮಕಗಳೇ ತಲ್ಲೇ ನಿನ್ನ ನಡೆಯೊಳಗೆ, ತಲಿದಿವೆ ಸುತ್ತಿಲೆಯ ಪ್ರಾಸಗಳು ಅಲ್ಲೇ ನಿನ್ನ ನಡೆಯೊಳಗೆ, ತಲಿದಿವೆ ಸುತ್ತಿಲೆಯ ಪ್ರಾಸಗಳು ಅಲ್ಲೇ ನಿನ್ನ ನಡೆಯೊಳಗೆ, ಬಾಬಾರೇ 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 ಬಾರೇ ನನ್ನ ಒಳ್ಳೆ ಕಣ್ಮಣಿಯೇ ಓ ಕಣ್ಮಣಿಗೆ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಗೆ ಪ್ರೇಯಸಿ, ನಾನು ನೋಡುತ್ತಿರುವುದು ಏನನ್ನು ಈಶ್ವರ, ಸ್ವರ್ಣದ ಪುತ್ಥಳಿಯಲ್ಲಿ ಶಿರಿಸಿದ ಮಾಧವ, ಸಂಪಿಗೆಯ ಗಲ್ಲದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರಿ ರತ್ನಳು. ಸ್ವಾಮಿ, ನೀವೇನು ಸಾಮಾನ್ಯರೇ? ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ಪ್ರೇಯಸಿ, ನಿನಗ್ಯಾವ ಗೌರವವೂ ಇಲ್ಲವೇ ಉತ್ತರ? ಪ್ರೇಯಸಿ, ನಿನಗಾವ ಗೌರವವೂ ಇಲ್ಲವೇ ಉತ್ತರ?
ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ಹೃದಯದ ದುಃಖಾವೇಗವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿ ಗುದಿರಿಸದೆ ಪತಿ ಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾವ ಗೌರವವೂ ಇಲ್ಲವೇ ಉತ್ತರ ಇರುವುದು ದೇವ. ರಣಾಂಗಣದಲ್ಲಿ ಕಾದಾಡುತ್ತಾ ತನ್ನ ಸ್ವಾಮಿಯು ಮಡಿದಾಗ ಗೌರವ ದರ್ಪಿತರಾಗದ ಮಾಡದೆ ತಾನೇ ಯಾರಿರುವರು? ಶತ್ರುಗಳ ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ಮೆಚ್ಚಿ ಮರೆಯದ ತಾಯಿ ತಾನೇ ಯಾರಿರುವರು? ಪುರುಷನ ಗೌರವವೇ ನಾರಿಯ ಗೌರವವಲ್ಲವೇ? ಅದೇ ಅವಳದ ಜೀವನದ ಸರ್ವಸ್ವವಲ್ಲವೇ ಸ್ವಾಮಿ? ಉತ್ತರ ಓಹೋ ಓ ಸುಮಪಾಲೆ ಮಧುಮಯ ಲೀಲೆ ಎನ್ನ ಮನ ಮಂದಿರಲಿ ಉಳಿಯುತ್ತ ಬಾಲೆ ಎನ್ನ ಮನ ಮಂದಿರಲಿ ಉಳಿಯುತ್ತ ಬಾಲೆ ಓಹೋ ಓಹೋ ಚಿಲಿಪಿಲಿ ನಾದ ಅವಿಲಿನ ನಾಟ್ಯದ ಕಲರವ ನೋಡುತ್ತಾ ಇಳಿಕೋಟೆಗಳ ಚಿಲಿಪಿಲಿ ನಾದ ಅವಿಲಿನ ನಾಟ್ಯದ ಕಲರವ ನೋಡುತ್ತಾ ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ. ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ. ಪ್ರಣಯದ ಸರಿಗಮ ಆಗದ ಬಾರಲಿ ಪ್ರಣಯದ ಸರಿಗಮ ಆಡುತ್ತ ಬಾರಲಿ ಓಹೋ ಓ ಸುಮಪಾಲೆ ಮಧುಮಯ ಲೀಲೆ ಎನ್ನ ಮನ ಮಂದಿರಲಿ ಉಳಿಯುತ್ತ ಬಾಲೆ ಎನ್ನ ಮನ ಮಂದಿರಲಿ ಉಳಿಯುತ್ತ ಬಾಲೆ ಓಹೋ ಅಪ್ಸರ ನಾಚುವ ಈ ನಿನ್ನ ಮೋಹಕ ಅಯ್ಯ ಮಾಟಕ್ಕೆ ನಾಗರಗಾಗಲೇ ಅಪ್ಸರ ನಾಚುವ ಈ ನಿನ್ನ ಮೋಹಕ ಅಯ್ಯ ಮಾಟಕ್ಕೆ ನಾಗರಗಾಗಲೇ ಯುಗ ಯುಗ ಅಳಿಸದ ಈ ಅನುಬಂಧ ಯುಗ ಯುಗ ಅಳಿಸದ ಈ ಅನುಬಂಧ ಪ್ರೇಮ ಕಣ್ಣಿಗೆ ಬೀದಿ ಹಾಡುತ್ತರಲಿ ಹಳೆಯದ ನಗೆ ಬೀರಿ ಹಾಡುತ್ತ ಬಾರಲಿ ಓಹೋ ಓ ಸುಮಪಾಲೆ ಮಧುಮಯ ಲೀಲೆ ಎನ್ನ ಮನ ಮಂದಿರಲಿ ಎನ್ನ ಮನ ಮಂದಿರಲಿ ಓಹೋ ನೀನು ಹಾಕಿದ ಈ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು ನನಗಿನ್ನೂ ಅಪಜಯವಿಲ್ಲ. ಓಹೋ ಪ್ರಿಯತಮೇ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಏತಕ್ಕೆ ಗೀತನೆ ನಾ ಅಪ್ಸರೆ ಏತಕ್ಕೆ ಗೀತನೆ ನಾ ಅಪ್ಸರೆ ಚಲುವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ ಚಲುವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ
ಒಲವಿನಲೇ ಮನವು ಕಾದಿದೆ. ಒಲವಿನಲೇ ನನ್ನೊಲವಿನಲೇ ಮನವು ಕಾದಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಸ್ವಾಮಿ, ಅದು ನಿಮ್ಮ ಮಾತೆಯವರು ಇತ್ತಲೇ ಬರುತ್ತಿರುವರು. ಅಪಜಯವಿಲ್ಲ ಕಂದ. ಅಮ್ಮ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ಯುದ್ಧಕ್ಕೆ ಅನುಮತಿಯನ್ನು ಕೊಡುತ್ತಾಯಿ. ಆಗಲಿ ಕಂದ. ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣನ ಮಹಿಮೆಯು, ಪಾಂಡುನಂದನರ ಆಶೀರ್ವಾದವು, ಈ ಮುದ್ದು ಉತ್ತರ ಸೌಭಾಗ್ಯವು ನಿನ್ನನ್ನು ಎಡಬಿಡದೆ ಕಾಪಾಡಲಿ ಕಂದ. ಜಯಶಾಲಿಯಾಗಿ ಹಿಂತಿರುಗಿ ಬಾ ಮಗನೇ. ಅಮ್ಮ ಪ್ರೇಯಸಿ, ಅಮ್ಮ. ಸ್ವಾಮಿ, ಕುಮಾರ, ಈ ದಿನ ಪಾಂಡವರ ಸಭೆಯಲ್ಲಿ ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪ್ರತಿಜ್ಞೆ ಮಾಡಿದಂತೆ ನಿಜವೇ ಕಂದ? ಹೌದು ತಾಯಿ. ಸುಭದ್ರೆಯು ವೀರ ಮಾತೆ ಎಂಬುದನ್ನು ಜಗತ್ತಿಗೆ ತಿಳಿಸುವನು. ಇಂದಿನ ನನ್ನ ಅಸಮ ಸಾಹಸದಲ್ಲಿ ಆಚಾರ್ಯ ದ್ರೋಣನು ಖಂಡಿತನಾಗುವನು. ನನ್ನನ್ನು ಹರಸು ತಾಯಿ. ಆಗಲಿ ಕಂದ. ಜಯಶಾಲಿಯಾಗಿ ಹಿಂತಿರುಗಿ ಬಾ ಮಗನೇ. ಅಮ್ಮ, ಜನನಿ ಜಗದಾಂಬೆ ಮಮ ಜನ್ಮದಾತೆ, ಹೇಳುವೆ ನಾನು ಪದವನ, ಹೇಳುವೆ ನಾನು. ಅರಮನೆ ಅಂಗಳದಲ್ಲಿ ಅರಗಿಣಿಗಿರುವಲ್ಲಮ್ಮ. ಅರಮನೆ ಅಂಗಳದಲ್ಲಿ ಅರಗಿಣಿಗಿರುವಲ್ಲಮ್ಮ. ನೀನಿವಳರ ತಮ್ಮ ರಸಮ್ಮತ. ನೀನಿವಳರ ತಮ್ಮ ರಸಮ್ಮತ. ಜನನಿ ಜಗದಾಂಬೆ ಮಮ ಜನ್ಮದಾತೆ, ಹೇಳುವೆ ನಾನು ಪದವನ, ಹೇಳುವೆ ನಾನು. ಗಡಕ್ಕೆ ನಾ ಹೋಗಿ ಚಕ್ರವ್ಯೂಹದ ಗಡಕ್ಕೆ ನಾ ಹೋಗಿ ಚಕ್ರವ್ಯೂಹದ ಜಯ ಚಕ್ರಧಾರನಾಗಿ ವಾದನಮ್ಮ. ಜಯ ಚಕ್ರಧಾರನಾಗಿ ವಾದನ, ಜಯ ಚಕ್ರಧಾರನಾಗಿ ಬರುವಾದನಕ. ಜಯ ಚಕ್ರಧಾರನಾಗಿ ಬರುವಾದನಕ. ಈ ನಿವಳರ ತಮ್ಮ ಸಮ್ಮತ. ಜನನಿ ಜಗದಾಂಬೆ, ಜನನಿ ಜಗದಾಂಬೆ ಮಮ ಜನ್ಮದಾತೆ, ಹೇಳುವೆ ನಾನು ಪದವನ, ಹೇಳುವೆ ನಾನು. ಅಮ್ಮ, ನೋವೇನೆಂಬುದನ್ನು ಅರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆನು. ಇಂದಿನ ದುರ್ಬಲ ಸಂದೇಹದಿಂದ ಅದು ಸುಡದಿರಲಿ. ಇಂದಿನ ಸಾಹಸದಲ್ಲಿ ನಾನೊಂದು ವೇಳೆ ಪ್ರಾಣೇಶ್ವರ, ಅಭದ್ರವನ್ನು ನುಡಿಯಬೇಡ ಕಂದ. ವೀರ ಯೋಧನಿಗೆ ಯುದ್ಧ ಭೂಮಿಯು ತಾಯಿಯ ಮಡಿಲಂತೆ, ಶಸ್ತ್ರಾಸ್ತ್ರಗಳು ಒಡ ಹುಟ್ಟಿದ ಬಂಧಗಳಂತೆ, ಇನ್ನು ಕೀರ್ತಿಯು ನೆಚ್ಚಿನ ನೆಂಟನಂತೆ. ಅವನು ತನ್ನ ಬದುಕನ್ನು ಸಾವು ಬದುಕು ಎಂಬ ಅಳತೆ ಗೋಲಿನಿಂದ ಅಲೆಯುವನು. ಆದರೆ ಅಂಜಿ ನಿರಾಶನಾಗುವುದಿಲ್ಲ ಕಂದ. ಹೋಗಿ ಬಾ, ಜಯಶಾಲಿಯಾಗಿ ಹಿಂತಿರುಗಿ ಬಾ ಮಗನೇ. ಅಮ್ಮ, ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರೊಂದು ಸಾರಿ ನೋಡುವನು. ದುರ್ಯೋಧನಿತ ಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು. ನಿನ್ನಿಚ್ಛೆ ಪಾರ್ಥ. ವಿಜಯ ವಿಜಯ
ಪರಿಯ ವಿಜಯ ಐತ ನಿವಾಯುತ ದುರ್ಗ ಗಜ ಸಹಿತ ಪ್ರಭವ ವಿಭವ ಮುದಿತ ಮಹಾರಥಿಕ ಬಹು ಪದಾದ್ರಿ ಪರ್ಯುತ ಮಹಾರಥಿಕ ಬಹು ಪದಾದ್ರಿ ಪರ್ಯುತ ಮಹಾಕ್ರಾಂತಿ ಭಟ ಸಮಕ್ರಾಂತ ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ನೋಡು, ಕೌರವನ ಚದುರಂಗ ಬಲ ಸಮೇತ ಸೈನ್ಯವು ಚಂಡ ಪ್ರಚಂಡ ಮಾರದಂತೆ ಉಲ್ವಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವೇಶ್ವರರು ತನಗೆ ಪ್ರಿಯಕರಣನಾದ ದುಶ್ಯಾಸರೊಡನೆ ಅಷ್ಟಾರೂಢನಾಗಿ ಸೈನ್ಯರನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸೌಬಲರಾಜನಾದ ಶಕುನಿಯು ಜಯದ್ರುತನ ಬಲಗಡೆ ಒಂದೇ ವಿಧವಾದ ಚದುರಶ್ವ ರಥಗಳಲ್ಲಿ ಕುಳಿತಿರುವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಸಹ ಇರುವವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ಒಲಗಲದಾರಿಯಾಗಿ ಗಂಭೀರ ಮುದ್ರೆಯನ್ನು ನಮ್ಮ ಕಡೆ ನೋಡ್ತಿರುವನೇ ಅಶ್ವತ್ಥಾಮನು. ಪಾರ್ಥ, ಇತ್ತ ನೋಡು, ಸ್ವರ್ಣಮಯವಾದ ಅಷ್ಟಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವನೇ ಮಹಾಪುರುಷನು ಕೌರವೇಶ್ವರನ ಸೈನಾಧಿಪತಿ ಭೀಷ್ಮನು. ಅವನ ನೆರೆಗೂದಲಿನ ತುಂಬಿದ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಪಾರ್ಥ, ಆತನು ನಿಮ್ಮ ಪಿತಾಮಹ ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ ನಿಮಗೆ ವಂದಿಸುವರು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಮಿತ್ರ, ಏನಾಯ್ತು? ಏಕೆ ವಿಚಲಿತನಾಗಿರುವೆ? ಪರಮಾತ್ಮ, ಸಮರದಿ ಸೆಣಸಾಡಿದ ಕೃಷ್ಣ, ಸಮರದಿ ಸೆಣಸಾಡಿದ ಕೃಷ್ಣ, ಸಮರದಿ ಸೆಣಸಾಡಿದ ಪರಮಾತ್ಮ. ಪಾರ್ಥ, ಸಮರದಿ ಸೆಣಸಾಡಿದ ಕೃಷ್ಣ, ಸಮರದಿ ಸೆಣಸಾಡಿದ ಕೃಷ್ಣ,
ಒಳ್ಳೆಯದು. ಕೃಷ್ಣ ಏನು ಹೇಳಿದೆ ಕೃಷ್ಣ? ಅಂಗ ಪ್ರತ್ಯಾಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಲ್ಲಿ ಬೆಂದ ತಾವರಿಯಂತೆ ಮುಖವು ಬಾರುತ್ತಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಕೃಷ್ಣ, ನಾನು ನೋಡ್ತಿರುವುದೇನನ್ನ? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದ ಆಗದು. ಮೂರು ಲೋಕದ ಸಾರ್ವಭೌಮದ ಪದವಿಯ ಸಲುವಾಗಿ ನಾದಿ ಜಾತಿ ಒದಗಿ ಈ ಗುರಿಪ್ಸೆಗೆ ಕೈ ಹಾಕಲಾರದು. ರಥವನ್ನು ತಿರುಗಿಸು ಮಿತ್ರ, ನನಗೆ ಈ ಯುದ್ಧವು ಬೇಡ. ಪಾರ್ಥ, ಈ ವಿಷಮಾಸಾರದಲ್ಲಿ ಇಂಥ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಉಂಟಾಯಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ಒರೆಸುತ್ತುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರಿ. ಈ ದೌರ್ಬಲ್ಯವನ್ನು ತೆರೆಸು, ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕಥಂ ಭೀಷ್ಮಂ ಮಹಾಸೈನ್ಯೇ ದ್ರೋಣಾಂಚ ಮಧುಸೂದನ, ಕಥಂ ಭೀಷ್ಮಂ ಮಹಾಸೈನ್ಯೇ ದ್ರೋಣಾಂಚ ಮಧುಸೂದನ, ಪತಿಯೋ ಸ್ವಾಮಿ ಪೂಜಾರ್ಯ ವರಿಸೂದನ, ಪೂಜಾರ್ಯ ವರಿಸೂದನ. ಪರಮಾತ್ಮ, ಪಾರ್ಥ, ಒಂದು ಸಾರಿ ಕುರು ಸೈನ್ಯ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣ ಕೊಟ್ಟ ಗುರು. ಪೂಜಾರ್ಯರಾದ ಇವರ ಮೇಲೆ ನಾನು ಬಾಣವು ಕೊಡುವುದೇ? ಗುರುವನೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂದು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದ ಆಗದು. ಸ್ವಜನವಧೆಯೂ ನನಗೆ ಸಮ್ಮತವಿಲ್ಲ ಕೃಷ್ಣ. ಯಾರನ್ನು ಯಾರು ಒದಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ಒದಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸಿದಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹಕ್ಕೆ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿಯು ಪ್ರಾಪ್ತವಾದಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಾಧ್ಯವಾದದ್ದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಪಾರ್ಥ, ಈ ಭೀಷ್ಮ, ದ್ರೋಣ, ನೀನು, ನಾನು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರು, ಮುಂದೆಯೂ ಜನಿಸುವು. ಜನ್ಮ ಮೃತ್ಯುಗಳ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದಕ್ಕೆ ಮೂಡದಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯ ಧರ್ಮ, ನೀನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರಿತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಾಹ ಸೈತ್ಯ ದಿಕ್ಕಿಗಳಿಂದ ಸರ್ವಾಂಗಗಳು ನಿಶ್ಚೇತವಾಗುವು. ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವುದು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೇ? ಪಾರ್ಥ, ಸ್ವಧರ್ಮದ ಪಾಲನೆಯಲ್ಲಿ ಪ್ರಾಣವನ್ನಾದರೂ ತ್ಯಾಗ ಮಾಡಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ಅರ್ಜುನ, ನೆನಪಿರಲಿ, ಇದು ನಿನ್ನ ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ. ಅಕೀರ್ತಿ ಬಾಜಿನಸುವಿ. ನಿನ್ನಂತ ಸಂಭಾವಿತನಿಗೆ ಅಕೀರ್ತಿಯು ಘೋರ ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಏಡಿ ಎಂದು ಹಳೆಯುವರು, ಆತ್ಮೀಯರು ವಂಚಕನೆಂದು ನಿಲ್ಲಿಸುವರು. ಆದುದರಿಂದ ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮದ ಪಾಲನೆಯನ್ನು ಮಾಡು ಪಾರ್ಥ. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರ ನಿಂದನೆಗೂ ಪಾತ್ರನು, ಸರ್ವರಿಂದ ವರ್ಜಿತನು.
ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾದಂತೆ ನನಗೊಂದು ದಾರಿಯನ್ನು ತೋರಿಸುವ ವಾಸುದೇವ. ಅರ್ಜುನ, ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಏಕೆಂದರೆ ಫಲಾಫಲವನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲಾಫಲವು ಅವನ ಅಧೀನವಲ್ಲ. ಅನಾಸಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಪಾರ್ಥ, ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ನೋಡಿವೆ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಪಾರ್ಥ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಹವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವೋ ಆವಾಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾರಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತಥಾಮ್ಯಂ ಸುಧಾಮ್ಯಂ ಪರಿಜ್ಞಾತಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾ ಧರ್ಮ ಸಂಸ್ಥಾಪನಾತಾಯ ಸಂಭವಾಮಿ ಯುಗೇ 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 ಯುಗೇ. ಪಾರ್ಥ, ನಾನು ಮಾಯಾರೂಪಿ ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣೆ ಮಾಡುವೆನು. ಜಲ ರೂಪದಿಂದ ಪ್ರಾಣಿಗಳಿಗೆ ಜೀವ ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು, ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವರ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದಡಿ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯಗಳಿಗೆ, ಉದಯ ವಿನಾಶಗಳಿಗೆ ನಾನೇ ಕಾರಣನು. ಸರ್ವಶ್ರೇಷ್ಠವೂ ಸರ್ವಾಂತರಯಾಮಿಯಾದ ನಾನು ಪರಾ ವಸ್ತು. ನಾನು ದಾರದಲ್ಲಿ ಮಣಿ ಸಮೂಹವನ್ನು ಪೋಣಿಸಲ್ಪಟ್ಟಂತೆ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯೂ ನನ್ನದು. ವೇದಗಳಲ್ಲಿ ಓಂಕಾರವೂ ನಾನು, ಮನುಷ್ಯರಲ್ಲಿ ಪೌರುಷವೂ ನನ್ನದು. ಸಮಸ್ತ ಭೂತಗಳಿಗೆ ಅಧಿಕಾರಣನು ನಾನು. ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವಾಗಿರುವನು. ಪಾರ್ಥ, ನನ್ನ ವಿಭೂತಿಗಳು ಅಗಣ್ಯ, ಅಭೋಗ. ಅದರ ಒಂದಲ್ಪದ ಆವರ್ತದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯವೇ ಪ್ರಾರಂಭವಾಗುವುದು. ಪರಮಾತ್ಮ, ಈ ನಿನ್ನ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಿಸುತ್ತಿರುವ ಇವು ಯಾರು? ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ನನ್ನ ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೇಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ. ಎಂತಹ ಭಯಾನಕ ರೂಪ ಇದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರದು ಪ್ರಭು. ಕೈ ಕಾಲುಗಳು ಕಂಪಿಸುತ್ತಿರುವು, ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು.
ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗ ಎಬ್ಬಿಸುವ ನಿನ್ನ ಸುಧ ಮಧುರವಾದ ಮಂದಾಸವನ್ನು ತೋರಿಸು. ಗೋಪಿಕಾ ವಲ್ಲಭ ಲಲ್ಲ ಚಿತ್ತರಂಜಕವಾದ ನಿನ್ನ ಗಂಭೀರ ಸುವಾಸ ವದನವೆಲ್ಲಿ? ಮನವು ಚಲದ ಕಾರ್ಗತ್ತಲಾಗಿ ಬೆಳಕು ನೀನಾಗಿ ಸ್ಥಿರಚಿತ್ತವಾಯ್ತು ದೇವಾ. ಕಿಂಕರನ ಪೊರೆಯೋ ಕರುಣಾ ಭೂಪಿ ನಿನ್ನ ಸೌಮ್ಯ ರೂಪವನ್ನು ತೋರೋ ಶರಣೋ ಶರಣೋ ಗಿರಿದಾರಿ ಪರಮಾತ್ಮ ಶರಣರ ಪೊರೆಯೋ ಜೀವನ ನಿಧಿಯೇ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ಒಂದು ಬಲಲಿದೆ ದಾರಿ ಕಾಣದೆ ಒಂದು ಬಲಲಿದೆ ಶಾಂತಿಯ ಕರುಣೆ ಸುನಿ ರಾಧಾರಮಣ ಮುಕ್ತಿಯ ಕರುಣೆ ಸುನಿ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಪರಮಾತ್ಮ ವಾಸುದೇವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕಾರಗಲ ಬೇಡುವೆ ಚಾರಣಕ್ಕೆ ಜೋಡಿಸಿ ಕಾರಗಲ ಬೇಡುವೆ ಚಾರಣಕ್ಕೆ ಮಾಡು ಕೃಪೆಯನು ಪಾಮರರೆಲ್ಲೋ ಮಾಡು ಕೃಪೆಯನು ಪಾಮರರೆಲ್ಲೋ ಭೀಕರ ರೂಪದ ಬೇಗೆಯ ನಾಸೈತೆ ಪರಮಾತ್ಮ ವಾಸುದೇವ ಭೀಕರ ರೂಪದ ಬೇಗೆಯ ನಾಸೈತೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ಒಂದು ಬಳಲಿದೆ ಪರಮಾತ್ಮ ದಾರಿ ಕಾಣದೆ ಒಂದು ಬಳಲಿದೆ ಶಾಂತಿಯ ಕರುಣೆ ಸೋರಿ ರಾಧಾರಮಣ ಮುಕ್ತಿಯ ಕರುಣೆ ಸೋನಿ ಕರುಣೆ ಸೋನಿ ಕರುಣೆ ಸೋನಿ. ಭಯವನ್ನು ಬಿಡು ಪ್ರಾಣಸಕ, ನನ್ನ ಗದಾಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಂಡಿರುವೆನು. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟನಾಗದಂತೆ ನೋಡಿಕೊಂಡು ಸುರಕ್ಷಿತವಾಗಿ ದಡಮುಡಿಸಲು ನಾನು ಕರ್ಣಧಾರನಾಗಿ ನಿಂತಿರುವೆನು. ತಥಾಸ್ತು ಪಾರ್ಥ. ಆಜ್ಞೆ ಮಾಧವ. ವಾಸುದೇವ, ಇಂಥ ಶುಭ ಮುಹೂರ್ತಕ್ಕೆ ನಾನು ಕಾದಿದ್ದು. ದುರ್ಯೋಧನನು ವೈಸಂಪಾರ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಯುಧಿಷ್ಠಿರ, ಹೊರಗೆ ಕರಿ. ಆ ಒಪ್ಪತಕ್ಕದ ಮಾತು. ಧರ್ಮರಾಯನ ಬಾಯಿಂದ ಪುರುಷೋಕ್ತಿಗಳು ಬರುವುದಾದ್ದರಿಂದ ನಾನು ಕರೆಯುತ್ತೇನೆ. ಎಲ್ಲವೋ ದುರ್ಯೋಧನ ಹೇಳಿ. 11 ಅಕ್ಷರ 3 ಜನ ಸಹೋದರ
ಸತ್ತಿಗರೇ ನೀವೇನಾಗಿ ಪ್ರಾಣ ಬಿಟ್ಟರು. ಏಡಿಯಂತೆ ಒಂದು ಸರೋವರದ ಅಡಿಗೆ ಕುಳಿತಿರುವೆಯ ಸೋತ ನಾಯಿಯಂತೆ ಅಡಿಗೆ ಕುಳಿತಿರುವ ಛೇ! ಬಾರೋ! ಧೈರ್ಯದಿಂದ ಬಾ. ಇಂದು ನಿನ್ನ ಮರಣ, ಇಲ್ಲ ನನ್ನ ಮರಣ. ಇಬ್ಬರು ಮಕ್ಕಳು ಸಾಯಲೇಬೇಕು. ಆ! ಎಲ್ಲೋ ದುರ್ಯೋಧನ, ಸಿದ್ಧನಾಗು. ಸ್ವಲ್ಪ ಹೊತ್ತು ಸುಮ್ಮನಿರು ಧರ್ಮನಂದನ. ಬಾಪು ದುರ್ಯೋಧನ, ಬಾಪು ಭೀಮ, ಹತಾಶನಾಗಬೇಡ, ನಿರಾಶನಾಗಬೇಡ. ಶೌರ್ಯದಿಂದ ಭೀಮಸೇನ, ಶೌರ್ಯದಿಂದ ತೊಡತೊಟ್ಟಿ ಕಾಳಗ ಮಾಡು. ಕೃಷ್ಣ, ನನಗೆ ನೆನಪಿಗೆ ಬಂದಿತು. ಕೆಲವು ದುರ್ಯೋಧನ, ಸಿದ್ಧನಾಗು. ಭೀಮ, ಶಾಂತನಾಗು ಭೀಮ, ಶಾಂತ. ಧರ್ಮರಾಯಗೆ ಶುಭ ಮಂಗಳ. ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ. ರಾಯ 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 ಶ್ರೀ ಧರ್ಮರಾಯ. ರಾಯ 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 ಶ್ರೀ ಧರ್ಮರಾಯ. ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ. ರಾಧಾರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಶ್ರೀ ಚನ್ನಕೇಶವ ಸ್ವಾಮಿ ಕೃಪಾ ಬಾಯ್ಸ್ ನಾಟಕ ಮಂಡಳಿ, ಶ್ರೀ ಚನ್ನಕೇಶವ ಸ್ವಾಮಿ ಕೃಪಾ ಬಾಯ್ಸ್ ನಾಟಕ ಮಂಡಳಿ. ಹರ ನಮಃ ಪಾರ್ವತಿ ಪತೆ.